ಇಲ್ಲಪ್ಪ ಆಲ್ಟೋ ಬೈ ಬರಲೇ ಇಲ್ಲ. ಬಂದ ನೆನ್ನೆದವರ ಮನೆಯಲ್ಲಿ ಈ ಕಡೆ ಹೋಯ್ತವ್ರೆ ರೈಟ್. ಗಣಪತಿಪುರ ಹೋಯ್ತಾನೆ ಇದೀವಿ ಪಾಪ. ಅಯ್ಯೋ ಮನೆಗಳದೊಂದು ಬೈಕ್ ಮೇಲೆ ಕಾರ್ ಆಗಿದ್ರೆ ಅಷ್ಟೊತ್ತಿಗೆ ಪಾಚ್ಕೊಬಿಡ್ತಿದ್ದೆ ನಾನು. ಎಲ್ಲೋ ಬಂದು ಇವ್ನು ಹಿಂದೆ ಹಾಕ್ಕೊಂಡು ನಿಂತ್ಕೊಂಡಿದ್ದೀನಲ್ಲ. ಮಳೆ ಬರ್ತೈತೆ. ಅಲ್ಲೆಲ್ಲೋ ಹೋಗ್ಬೇಕು ಅಂತ ಹೇಳಿದ್ರು ದೊಡ್ಡ ಮನುಷ್ಯರು. ದೊಡ್ಡವ್ರ ಮಾತು ಕೇಳಿ ಅಂತ ದೊಡ್ಡವರೇ ಹೇಳ್ತಾರೆ. ಇದು ಒಳ್ಳೆ ಚೆನ್ನಾಯ್ತಲ್ಲ, ದೊಡ್ಡವ್ರ ಮಾತು ಕೇಳಿ ಅಂತ ದೊಡ್ಡವರೇ ಹೇಳ್ತಾರೆ. ಚಿಕ್ಕವ್ರ ಮಾತು ಕೇಳಿ ಅಂತ ಚಿಕ್ಕವ್ರು ಹೇಳಿದ್ರೆ ಕೇಳಲ್ಲ, ಬೈತಾರೆ. ಅಲ್ಲೇ ಹೋಯ್ತಾನೆ ಇದೀವಲ್ಲೋ ಇನ್ನು ಇನ್ನು ಡೆಸ್ಟಿನೇಷನ್ನೇ ಸಿಕ್ಕಿಲ್ವಲ್ಲ, ಹೋಯ್ತಾನೆ ಇದೀವಿ. ಸಿಗಲ್ಲ, ಯಾವತ್ತು ಜೀವನ ಇದೇ ಥರ ಆಯ್ತಾ, ಹೋಯ್ತಾನೆ ಇರಬೇಕಾ? ಒಂದು ಕನ್ನಡಕ ಹಾಕೊಂಡಿರೋಕ್ಕೂ ಒಂದು ಹೇಳ್ತಾ ಇರೋಕ್ಕೂ. ಈಗ ದೊಡ್ಡ ಮನುಷ್ಯರು ಮಾತು ಕೇಳಿ ಅಂತ ದೊಡ್ಡವರೇ ಹೇಳ್ತಾರಲ್ವಾ, ಚಿಕ್ಕವ್ರ ಮಾತು ಕೇಳಿ ಅಂತ ಚಿಕ್ಕವ್ರು ಹೇಳಿದ್ರೆ ಏನಾಗುತ್ತೆ? ಚಿಕ್ಕದಾಗುತ್ತೆ. ಏನು ಚಿಕ್ಕದಾಗುತ್ತೆ? ಅವೆಲ್ಲ ಅವ್ರಿಗೆ ಗೊತ್ತಿದೆ. ಓ ಈಗ ಯುವಕರ ಮಾತು ಕೇಳೋ ಪರಿಸ್ಥಿತಿ ಬಂದಿದೆ. ಯುವಕರು ಮಾತೇ ಹೇಳಬೇಕು ಅಂತಂದರೆ ಅವರೇ ಕರೆಕ್ಟಾಗಿ ಹೇಳೋದು. ಬನ್ನಿ, ಏನೋ ಹೇಳಿದ್ರು ಅಲ್ಲೋಗಿ ಇಲ್ಲೋಗಿ ಅಂತ. ಲೆಟ್ಸ್ ಗೋ. ಹೋಯ್ತಾವನ್ ಆಲ್ಟೋ. ಮತ್ತೆ ಪಿಟ್ ಸ್ಟಾಪ. ಓ, ಎಷ್ಟು ಜನ ಕೇಳಬೇಕು? ಇದು 3ನೇ ಪರ್ಸನ್. ಗೂಗಲ್ ಮ್ಯಾಪಲ್ಲೇ ಏರಿಯಾ ತೋರಿಸ್ಬಿಡು. ಏನಾಯ? ಓ, ಇದು 5ನೇ ಪರ್ಸನ್. ನಾನು ಹಿಂದೆ ಬನ್ನಿ ಅಂತ ನಜ್ಜಿ. ಇದು ಚಿಂದಿ ಅಂದರೆ ಈಗ ಕತೆ. ಬೈಕ್ ಬೇಕೇನ್ರ? ಯೂಟ್ಯೂಬ್ ಪಲ್ಸರ್ ಅಂತ. ಸೂಪರ್ ಬೈಕ್ ಹೇಳ್ತಾರ ಅವನು. 22 ಪಲ್ಸರ್ ಐತೆ ಅಂತ. ಪಲ್ಸರೇ ಸೂಪರ್ ಬೈಕ್ ಅವಾಗ ಬಿಡಿ, ಒಂದು ಕಾಲ. 220ನೇ ಸೂಪರ್ ಬೈಕ್. ಹೆವಿ ಹವಾ ಮಾಡಿಗಿರೋ ಗಾಡಿ ಇದು 220. ಚೂಟ್ಸ್ ವ್ಯಾನ್ ಶೈ. ಅವನು ಯಾರೋ ಹೇಳ್ತಾನಲ್ಲ 220 ಅಂತ ಹೇಳಕ್ ಬರಲ್ವಲ್ಲ. ಟಟ್ ಅಂತಂತ ನಾನು ಕ್ರೇಜಿ ಅಪ್ಪ. 1 hour later. ವಾವ್, ನೋಡ್ರಿ ಈಗ ಬಂದ್ವಿ. ಅಲ್ಲಿಂದ ಇಲ್ಲಿ ಬರೋಕ್ಕೆ ಇಷ್ಟೊಂದೆಲ್ಲ ಕ್ರಾಸ್ ಮಾಡ್ಬೇಕಾ ಗುರು? ಟೂ ವೆಹಿಕಲ್ಸ್ ಅಲೌಡ್ ಅಂತ ಐತೆ. ಮತ್ತು ಬರ್ಬೋದಿತ್ತಲ್ಲ. ಓ, ಕಾರ್ ನಾವು ಬರ್ಬೋದಿತ್ತು, ಕಾರ್ ಬರೋಕ್ಕಾಗ್ತಿರ್ಲಿಲ್ಲ. ಅಯ್ಯೋ, ನಾವೆಂತ ನನ್ನ ಮಕ್ಕಳು. ನಾವು ಬಂದ್ಬಿಟ್ಟು ಕಾರನ್ನೇ ನೀನು ಆ ಕಡೆಯಿಂದ ಸುತ್ತಾಡ್ಕೊಬ್ಬ ಸಾಯಿ ಮಗಣೆ ಅಂತ ಬಿಡಬೇಕಿತ್ತು. ಏನೋ ಹುಡುಗರು ಕಲೆಕ್ಷನ್ ಮಾಡ್ತವ್ರೆ. ಗಣಪತಿ ಕುಂಟಸ ಕಲೆಕ್ಷನ. ನಾವು ಈ ಊರವರೆಲ್ಲ ಬಿಟ್ಬಿಟ್ರಪ್ಪ. ಎಲ್ಲ ಕಡೆ ಹುಡ್ಕೊಂಡು ಕೂತ್ಕೊಳಕಾಯ್ತದ. ಎಷ್ಟು ಚೆನ್ನಾಗಿ ಅಡ್ಡ ಆಗ್ತಾವ ನಾನು. ಅಣ್ಣ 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 ಅಂತ. ಅವ್ನು ಕೂಗಾಡ್ತಾವನು, ಕ್ಯಾಮ್ರಾ ಹೋಯ್ತು ಅವ್ರ ಹತ್ರ ಬಿಡೋ ಅಂತ. ಕಲೆಕ್ಷನ್ ಮಾಡ್ತಾರದು ಗಣಪತಿಗೆ. ಕ್ಯಾಮ್ರಾ ಇದ್ರೆ ಮಾಡ್ಕೋಬೇಕಪ್ಪ.
ಲೇ ಯಾವ ಕ್ವಾಂಪೆಗೆ ಹೋಯ್ತಾ ಇದ್ದೀವೋ ನನ್ನ ಫ್ರೆಂಡ್ಸು ಮಜಾ ಅಂದ್ಬಿಟ್ಟು ಹಂದಿಗಳು ತೋರಿಸ್ತಾವಣೆ ಅಮ್ಮ ಫ್ರೆಂಡ್ಸ್ ಟ್ಯಾಕ್ಸಿ ಚೆನ್ನಾಗೈತೆ ಟ್ಯಾಕ್ಸಿಗೆ ನನ್ನ ಮಕ್ಕಳೇ ಫ್ರೆಂಡ್ಸ್ ಎಲ್ಲ. ಸೊ ನನಗೆ ಯಾಕೋ ಈ ಸ್ಲೋ ರೇಸ್ ಬರುತ್ತಲ್ಲ ಅದನ್ನು ಮಾಡ್ತಾಯಿದ್ದೀವಿ ಅನ್ನಿಸ್ತೈತೆ ನನಗೆ. ನೋಡ್ರಿ ಕಾಲು ಕೆಳಗೆ ಇಕ್ಕಂಗಿಲ್ಲ, ಸ್ಲೋಗೆ ಹೋಗ್ಬೇಕು, ಲಾಸ್ಟಿಗೆ ಯಾರು ಬರ್ತಾರೋ ಅವ್ರು ವಿನ್ನು ಅಂತ ಆ ಥರ. 1 hour later. ಓ ಯಾವ್ದು ಇದು ಲೈಟು ಚೆನ್ನಾಗಿದೆ, ಆ ಕಡೆ ಈ ಕಡೆ ಬೆಂಡ್ ಮಾಡ್ಬಿಟ್ಟು ಇಟ್ಬಿಟ್ಟವ್ರಿ, ಒಂಥರ ಚೆನ್ನಾಗಿ ಕಾಣ್ತಿದೆ ಅಲ್ಲ. ನೈಸು. ಈ ಥರ ಎಲ್ಲ ಇನೋವೇಟಿವ್ ಆಗೆಲ್ಲ ಲೈಟ್ಸ್ ಗಿಟ್ಸ್ ಮಾಡ್ಬೇಕು, ಮಾಡ್ತಾರೆ ಅದೇ ಥರ ಒಂದು ಕಂಬ ಇಕ್ಕೋದು ಲೈಟ್ ಇಕ್ಕೋದು ಕಾಣೋಕ್ಕಷ್ಟೇ. ಈ ಥರ ಏನಾರು ಮಾಡಿದ್ರೆ ನೋಡೋಕ್ಕೂ ಚೆನ್ನಾಗಿರ್ತದೆ. ಇದೊಂಥರ ಆ್ಯಂಬಿಯನ್ಸ್ ಅಂತಾರಲ್ಲ ಆ ಥರ, ಯಾವ್ದಾರು ಕೆಫೆಗೆ ಹೋದರೆ ಆ್ಯಂಬಿಯನ್ಸ್ ಚೆನ್ನಾಗಿದೆ ಅಂತ ಅಂದ್ಕೊಂಡು ಬರ್ತಾರಲ್ಲ ಆ ಥರ. ರೋಡ್ ತುಂಬ ಹಿಂಗೆ ಮಾಡಿದ್ರೆ ಎಲ್ಲ ಕಡೆನೂ ಡಿಫ್ರೆಂಟಾಗಿ ಒಂದೊಂದು ಸಿಟಿಲಿ ಒಂದೊಂದು ಥರ ಚೆನ್ನಾಗಿ ಕಾಣುತ್ತೆ. ಇವರು ಸಾರು ದಾರಿ ತೋರಿಸ್ತೀನಿ ಅಂದ್ಬಿಟ್ಟು ತಿಕ್ಕದ ಹತ್ರ ಮಚ್ಚು ಮಡಿಕೊಂಡು ಮಾತಾಡ್ಕೊಂಡು ಹೋಗ್ತಿದ್ದಾರೆ. ಎಟ್ಕಿಟ್ಕೊಂಡ್ಬಿಟ್ರೆ ಏನಪ್ಪ ಮಾಡ್ತಾರೆ, ನಮಗೆ ದಾರಿ ತೋರಿಸೋದು ಯಾರು? ಕತೆ ಜನಗಳು ಯಾರೋ ಸಿಕ್ಕಿದ್ರು ಅಂತ, ಅಯ್ಯೋ ಮಾತು ಮನೆ ಕೆಡಿಸ್ತು ಅಂತಾರಲ್ಲ ಹಂಗೆ. ಯಾರು ಎಲ್ಲರೂ ಸಿಕ್ಬಿಟ್ರೆ ಸಾಕು ಮಾತಾಡ್ಕೊಂಡು ಕೂತ್ಕೊಬಿಡೋದೇ ಕೆಲಸ. ನೋಡು ಸ್ಕೂಟಿ ಇಟ್ಕೊಂಡು ಸೂಪರ್ ಬೈಕ್ ರೇಂಜಿಗೆ ಹೊಡ್ಕೊಂಡು ಹೋಗ್ತಾವೆ. ಇವನು ಯಾಕೋ ನಗ್ತಾವನೆ. ಅವ್ನು ಸ್ಕೂಟಿ ಓಡಿಸ್ಕೊಂಡು ಹೋಗಿದ್ದು ನೋಡ, ಅವ್ನು ಭಾಳ ಬಕ್ಕಂಡು ಈ ಕಡೆ ಎಲ್ಲ ಓಡಿಸ್ಕೊಂಡು ಹೋದ್ರು. ಓ ಅಣ್ಣಂಗೆ ಎಲ್ಲರೂ ಹೋಗ್ತಾ ಇದ್ವಿ ನಾವು, ಕಳೆದು ಹೋದ್ವಿ ಶಿವಮೊಗ್ಗದಲ್ಲಿ. ನನಗೆ ಹಂಗೆ ಅನ್ನಿಸ್ತಾ ಇದೆ, ಹೊಟ್ಟೆಗೆ ಊಟ ಇಲ್ಲ ಏನಿಲ್ಲ, ಕಳೆದೇ ಹೋದ್ವಿ ಬೋಯ್ ಶಿವಮೊಗ್ಗದಲ್ಲಿ. ಅಯ್ಯೋ ಬಿಟ್ಬಿಟ್ರಪ್ಪ, ಯಾವ್ದಾರೋ ತಿನ್ಕೊಬಿಡ್ತೀನಿ. ಯಾರ ಮನೆಗೆ? ಓ ಇವ್ರ ಅಮ್ಮನ ಬಿಡಕ್ಕೆ ಹೋಗ್ತಾ ಇರೋದು, ಶಾಸ್ತ್ರಿ ಅವ್ರ ಅಮ್ಮನ್ನ. ಇಲ್ಲಿ ಬಿಟ್ಟು ಎಬ್ಬಲಂಗೆ ಕರ್ಕೊಂಡು ಅಂಗಡಿಯಲ್ಲಿ ಐಟಮ್ಸ್ ತೊಗೊಂಡು ಊಟ ಮಾಡಿಕೊಂಡು ಹೋಗ್ಬೇಕು. ಕ್ಲಾರ ಕೆಲಸವೇ. ಇಲ್ಲಿಂದ ಮೇನ್ ರೋಡ್ಗೆ ಹೋಗೋದಕ್ಕೆ ಇನ್ನೊಂದು ಅರ್ಧ ಗಂಟೆ ಬೇಕಂಗಾರೆ. ಫೈನಲಿ ಡೆಸ್ಟಿನೇಷನ್ ಬಂತು. ಅವ್ರ ಅಮ್ಮನ ಬಿಡೋಕ್ಕೆ ಇಲ್ಲೇನೋ ಕೆಲಸ ಇದೆಯಂತೆ ಅವ್ರ ಅಮ್ಮಗೆ, ಸೊ ಬಿಟ್ಬಿಟ್ಟು ಹೋಗೋದು ಮುಂದೆ.